ಹಲೋ ಗೆಳೆಯರೇ, ನಮ್ಮ ಲಾಯಿಕ್ಸ್ ಪ್ರಸ್ತುತಪಡಿಸುತ್ತಿರುವ ಕನ್ನಡದಲ್ಲಿ ದ ಹಿಂದೂ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಾವು ಜುಲೈ 6, 2022 ಹಿಂದೂ ವಿಶ್ಲೇಷಣೆಯನ್ನು ನೋಡಲಿದ್ದೇವೆ. ಇವತ್ತಿನ ಸುದ್ದಿ ವಿಶ್ಲೇಷಣೆಗೂ ಮುಂಚೆ ಇರುವಂತಹ ಸ್ಮಾಲ್ ಅನೌನ್ಸ್ಮೆಂಟ್ ಅಂದರೆ, ಲಾ ಎಕ್ಸಲೆನ್ಸ್ ವತಿಯಿಂದ ಪ್ರಿಲಿಮ್ಸ್ ಕಮ್ ಮೇನ್ಸ್ ಟೆಸ್ಟ್ ಸೀರೀಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಟೆಸ್ಟ್ ಸೀರೀಸ್ಗೆ ಸಂಬಂಧಪಟ್ಟಂತೆ ಏನೇ ಶೆಡ್ಯೂಲ್ ಇರ್ಬೋದು ಅಥವಾ ರಿಜಿಸ್ಟ್ರೇಷನ್ ಇರ್ಬೋದು, ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ಟೆಸ್ಟ್ ಸೀರೀಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಸೆಕ್ಷನ್ ವೈಸ್ ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡಲಾಗುತ್ತೆ. NCERT ಬೇಸ್ ಇರ್ಬೋದು ಅಥವಾ ಸ್ಟ್ಯಾಂಡರ್ಡ್ ಬುಕ್ ಇರ್ಬೋದು ಅಥವಾ CSATಗೆ ಸಂಬಂಧಪಟ್ಟಂತೆ ಸಬ್ಜೆಕ್ಟ್ ವೈಸ್ ಇರ್ಬೋದು. ಪ್ರಾಪರ್ ಆಗಿರುವಂಥ ಒಂದು ಶೆಡ್ಯೂಲ್ ಇರೋದ್ರಿಂದ ಈವನ್ ನಿಮಗೆ ಕ್ವಶನ್ ಪೇಪರ್ ಯಾವ ರೀತಿಯಾಗಿ ಸೆಟಪ್ ಮಾಡಿದ್ದಾರೆ ಅನ್ನುವಂಥ ಒಂದು ಐಡಿಯಾ ಬೇಕಿತ್ತಂದರೆ ಒಂದು ಸ್ಯಾಂಪಲ್ ಕ್ವಶನ್ ಪೇಪರನ್ನು ಸಹ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಅವರು ನಿಮಗೆ ಶೇರ್ ಮಾಡ್ತಾರೆ. ಸೊ ಕ್ವಾಲಿಟಿ ಕ್ವಶನ್ಸ್ ಏನಿದೆಲ್ಲ ತುಂಬ ಚೆನ್ನಾಗಿದ್ದಾವೆ. ನಿಮ್ಮ ಒಂದು ಪ್ರಿಪ್ರೇಷನ್ಗೆ ಹೆಲ್ಪ್ ಆಗೋ ಥರನೇ ಕ್ವಶನ್ಸನ್ನು ಫ್ರೇಮ್ ಮಾಡಿದ್ದಾರೆ. ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕನ್ನೋವಂಥ ಇಚ್ಛೆ ಇದ್ದರೆ ಡೈರೆಕ್ಟಾಗಿ ಈ ಒಂದು QR ಕೋಡನ್ನು ಸ್ಕ್ಯಾನ್ ಮಾಡೋದ್ರ ಮುಖಾಂತರ ರಿಜಿಸ್ಟ್ರೇಷನನ್ನು ಪಡ್ಕೋಬೋದಾಗಿದೆ. ಇವತ್ತಿನ ಮೊದಲನೇ ಆರ್ಟಿಕಲ್ ಸೆಂಟರ್ ಟು ಸಾಫ್ಟ್ ಅಂಡ್ ಪ್ಯುನಿಟಿವ್ ಸ್ಟೆಪ್ ಇನ್ ಎನ್ವಿರಾನ್ಮೆಂಟ್ ಕೇಸಸ್. ಈ ಒಂದು ಆರ್ಟಿಕಲನ್ನು ಸಿಲಾಬಸ್ಸಲ್ಲಿ ನೋಡೋದಾದರೆ GS Paper 2 ನಡಿನಲ್ಲಿ ಗೌರ್ಮೆಂಟ್ ಪಾಲಿಸಿಸ್ ಅಂಡ್ ಇಂಟರ್ವೆನ್ಷನ್, ಹಾಗೂ GS Paper 3 ನಡಿನಲ್ಲಿ ಎನ್ವಿರಾನ್ಮೆಂಟ್ ಸೆಕ್ಷನ್ಗೆ ಕನೆಕ್ಟ್ ಮಾಡ್ಕೋಬೋದು. ಸೊ ಆರ್ಟಿಕಲಲ್ಲಿರುವಂಥ ಕಂಟೆಕ್ಸ್ಟ್ ಅಂತಂದರೆ, ಎನ್ವಿರಾನ್ಮೆಂಟ್ಗೆ ಸಂಬಂಧಪಟ್ಟಂಥ ಆ್ಯಕ್ಟಲ್ಲಿರುವಂಥ ಕೆಲವೊಂದಿಷ್ಟು ಪ್ರೊವಿಷನ್ಸನ್ನು ವಯೊಲೇಟ್ ಮಾಡಿದಾಗ ಅವರಿಗೆ ಶಿಕ್ಷೆಯನ್ನು ಕೊಡಲಾಗ್ತಿತ್ತು ಈ ಮೊದಲು. ಸೊ ಇವಾಗ ಈ ಒಂದು ಶಿಕ್ಷೆಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ರೀಫಾರ್ಮ್ಸನ್ನು ತರ್ತಾ ಇದ್ದಾರೆ ಅನ್ನುವಂಥದ್ದನ್ನು ಆರ್ಟಿಕಲಲ್ಲಿ ಎಂಫಸೈಸ್ ಮಾಡಿದ್ದಾರೆ. ಸೊ ಬೇಸಿಕಲಿ ಯಾವ ರೀತಿಯಾದಂಥ ಬದಲಾವಣೆಯನ್ನು ಮಾಡಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ನಮಗೆ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ 1972 ಇಂಪಾರ್ಟೆಂಟ್ ಆಗಿರೋದ್ರಿಂದ ಇಲ್ಲಿರುವಂಥ ಪ್ರೊವಿಷನ್ಸ್ಗಳಾಗಲಿ ಯಾವ ರೀತಿಯಾಗಿ ಈ ಒಂದು ಆ್ಯಕ್ಟ್ ಫ್ರೇಮ್ ಆಗಿದೆ, ಇದರಲ್ಲಿರ್ತಕ್ಕಂಥ ಶೆಡ್ಯೂಲು, ಈ ರೀತಿಯಾಗಿ ನಾವು ಸ್ಟ್ಯಾಟಿಕ್ ಪೋರ್ಷನ್ಸಲ್ಲಿ ಕನೆಕ್ಟ್ ಮಾಡ್ಕೋಬೇಕು ಈ ಒಂದು ಆರ್ಟಿಕಲಲ್ಲಿ. ಕೇಸಸ್ಸಲ್ಲಿ ಏನು ಚೇಂಜ್ ಆಗಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಎಂಫಸೈಸ್ ಮಾಡಲಿಕ್ಕೆ ಟ್ರೈ ಮಾಡೋಣ. ಸೊ ಇಲ್ಲಿ ಕಂಪ್ಲೀಟಾಗಿ ಡಿಕ್ರಿಮಿನಲೈಸ್ ಆಗಿರುವಂಥ ಒಂದು ಕಂಡೀಷನನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಈ ಮೊದಲು ಯಾರು ಎನ್ವಿರಾನ್ಮೆಂಟ್ಗೆ ಸಂಬಂಧಪಟ್ಟಂತಹ ಲಾಸನ್ನು ಅಥವಾ ರೂಲ್ಸ್ಗಳನ್ನು ವಯೊಲೇಟ್ ಮಾಡ್ತಾರಲ್ಲ ಅಥವಾ ಎನ್ವಿರಾನ್ಮೆಂಟ್ ಬಯೋಡೈವರ್ಸಿಟಿಗೆ ಹಾರ್ಮನ್ನು ಮಾಡುವಂಥ ವ್ಯಕ್ತಿಯನ್ನು ಕ್ರಿಮಿನಲ್ ಆಗಿ ಕನ್ಸಿಡರ್ ಮಾಡ್ತಾ ಇದ್ವಿ, ಅವ್ರಿಗೆ ಜೈಲು ಶಿಕ್ಷೆಯನ್ನು ಕೊಡಲಾಗ್ತಾ ಇತ್ತು. ಈ ಒಂದು ಸಿಂಪಲ್ ವಯೊಲೇಷನ್ ಮಾಡಿರುವಂಥ ಒಂದು ಕಂಡೀಷನನ್ನು ನಾವು ಕ್ರಿಮಿನಲ್ ಆಗಿ ಕನ್ಸಿಡರ್ ಮಾಡುವಂಥದ್ದನ್ನು ತೆಗೆದುಹಾಕಬೇಕು ಅಥವಾ ಡಿಕ್ರಿಮಿನಲೈಸ್ ಮಾಡಬೇಕು ಅನ್ನುವಂಥದ್ದನ್ನು ಈ ಹೊಸ ರಿಫಾರ್ಮ್ಸಲ್ಲಿ ನಾವು ನೋಡ್ಬೋದು. ಹಾಗಿದ್ದರೆ ಈ ಮೊದಲು 5 ವರ್ಷಗಳ ಕಾಲ ಇಂಪ್ರಿಸನ್ಮೆಂಟನ್ನು ಕೊಡಲಾಗ್ತಿತ್ತು, ಅಂದರೆ 5 ವರ್ಷ ಅವ್ರಿಗೆ ಜೈಲು ಶಿಕ್ಷೆಯನ್ನು ಕೊಡಲಾಗ್ತಾ ಇತ್ತು, ಫೈನ್ 1 ಲ್ಯಾಕ್ ತನ ಅವ್ರಿಗೆ ಹಾಕಲಾಗ್ತಾ ಇತ್ತು. ಇವಾಗ ಪೆನಾಲ್ಟೀಸ್ ಮಾತ್ರ ಹಾಕಬೇಕು ಅನ್ನುವಂಥದ್ದನ್ನು ನಾವು ಹೊಸ ಪ್ರೊವಿಷನಲ್ಲಿ ನೋಡ್ತಾ ಇದ್ವಿ. ಈ ಒಂದು ಹಳೆ ಪ್ರೊವಿಷನಲ್ಲಿ ಜೈಲು ಶಿಕ್ಷೆ 7 ವರ್ಷ ತನೂ ಕಂಟಿನ್ಯೂ ಆಗ್ತಕ್ಕಂಥ ಕಂಡೀಷನ್ಸನ್ನು ನೋಡ್ತಾ ಇದ್ವಿ. ಸೊ ಹಾಗಾಗಿ ಈ ಒಂದು ಪ್ರೊವಿಷನ್ ಅಡಿನಲ್ಲಿ ಅಥವಾ ಹೊಸದೊಂದು ಪ್ರೊವಿಷನ್ ಅಡಿನಲ್ಲಿ ನಾವು ನೋಡ್ತಾ ಇದ್ವಿ, ಕೇವಲ ಪೆನಾಲ್ಟೀಸ್ ಮಾತ್ರ ಹಾಕ್ತಾ ಇದ್ದೀವಿ. ಇನ್ನು ಈ ಒಂದು ಪೆನಾಲ್ಟಿಯನ್ನು ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಫಂಡ್ಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ 1972ನಲ್ಲಿರುವಂಥ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಫಂಡ್ ಅಡಿನಲ್ಲಿ ಈ ಎಲ್ಲ ಪೆನಾಲ್ಟೀಸ್ಗಳು ಟ್ರಾನ್ಸ್ಫರ್ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ವಿ. ಇನ್ನೊಂದು ಪ್ರಪೋಸಲ್ ಅಂತಂದರೆ, ಈ ಒಂದು ಎನ್ವಿರಾನ್ಮೆಂಟ್ ವಯೊಲೇಷನ್ ಯಾವ ರೀತಿಯಾಗಿರುತ್ತೆ, ಎಷ್ಟು ಪೆನಾಲ್ಟಿ ಹಾಕಬೇಕು ಪರ್ಟಿಕ್ಯುಲರ್ ವಯೊಲೇಷನ್ಗೆ ಅಂತ ಡಿಸೈಡ್ ಮಾಡೋದಕ್ಕೋಸ್ಕರ ಒಬ್ಬ ಅಡ್ಜುಡಿಕೇಷನ್ ಆಫೀಸರನ್ನು ಅಪಾಯಿಂಟ್ ಮಾಡಬೇಕು ಅನ್ನುವಂಥ ಒಂದು ರೆಕಮೆಂಡೇಷನ್ ಅಥವಾ ಪ್ರಪೋಸಲನ್ನು ಸಹ ಈ ಒಂದು ಹೊಸ ಪಾಲಿಸಿ ನಡಿನಲ್ಲಿ ನೋಡ್ತಾ ಇದ್ದೀವಿ. ಸೊ ಇದೊಂದು ಇಂಪಾರ್ಟೆಂಟ್ ಆಗಿರುವಂತಹ ರೀಫಾರ್ಮ್ಸು. ಸೊ ಹಾಗಾಗಿ ನಮಗೆ ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ಒಂದು ಎಕ್ಸಾಂಪಲ್ ಆಗಿ ಕನ್ಸಿಡರ್ ಮಾಡುವಾಗ, ಎನ್ವಿರಾನ್ಮೆಂಟ್ಗೆ ಸಂಬಂಧಪಟ್ಟಂಥ ಪ್ರೊವಿಷನ್ಸನ್ನು ನಾವು ಡಿಸ್ಕಸ್ ಮಾಡುವಾಗ ಇಲ್ಲಿರುವಂಥ ಒಂದು ಇನ್ಫಾರ್ಮೇಷನನ್ನು ನಾವು ಈಸಿಯಾಗಿ ಅಲ್ಲಿ ಯೂಸ್ ಮಾಡ್ಕೋಬೋದು. ಇನ್ನು ಮುಂದಿನ ಆರ್ಟಿಕಲ್ ರುಪಿ ಫಾಲ್ಸ್ ಟು 79.33 ಆಫ್ಟರ್ ಜೂನ್ ಟ್ರೇಡ್ ಡೆಫಿಸಿಟ್ ವೈಡೆನ್ಸ್. ಈ ಒಂದು ಆರ್ಟಿಕಲನ್ನು ಸಿಲಾಬಸ್ಸಲ್ಲಿ ನೋಡೋದಾದರೆ GS Paper 3 ನಡಿನಲ್ಲಿ ಎಕನಾಮಿಗೆ ಸಂಬಂಧಪಟ್ಟಂತೆ ಎಕ್ಸ್ಟರ್ನಲ್ ಸೆಕ್ಟರಲ್ಲಿ ಕನೆಕ್ಟ್ ಮಾಡ್ಕೋಬೋದು. ಸೊ ಆರ್ಟಿಕಲಲ್ಲಿರುವಂಥ ಕಂಟೆಕ್ಸ್ಟ್ ಅಗೇನ್ ನಮಗೆ ರುಪಿ ಡಿಪ್ರಿಸಿಯೇಷನ್ ಬಗ್ಗೆ ಹೇಳ್ತಾ ಇದೆ. ನಮ್ಮ ಒಂದು ರುಪಿ ವೀಕನ್ ಆಗ್ತಾ ಇದೆ, ಇದಕ್ಕೆ ಕಾರಣ ಏನಂತಂದರೆ ಟ್ರೇಡ್ ಡೆಫಿಸಿಟ್. ಸೊ ಸಾಕಷ್ಟು ಸಾರಿ ಈ ಒಂದು ಆರ್ಟಿಕಲ್ಗೆ ಸಂಬಂಧಪಟ್ಟಂತೆ ಅಪ್ಡೇಷನ್ಸನ್ನು ನೋಡಿದ್ದೀವಿ. ಸೊ ಹಾಗಾಗಿ ನಾವು ಇವತ್ತು ಎಕ್ಸ್ಚೇಂಜ್ ರೇಟ್ ಬಗ್ಗೆ ಸ್ಟ್ಯಾಟಿಕ್ ಪೋರ್ಷನಲ್ಲಿ ಕೆಲವೊಂದಿಷ್ಟು ಫ್ಯಾಕ್ಟ್ಸನ್ನು ಕನ್ಸಿಡರ್ ಮಾಡಲಿಕ್ಕೆ ಟ್ರೈ ಮಾಡೋಣ. ಸಿ, ಯಾಕೆಂದರೆ ನಾವು ಸಾಕಷ್ಟು ಆರ್ಟಿಕಲ್ಸ್ಗಳನ್ನು ಈ ಒಂದು ರುಪಿ ಡಿಪ್ರಿಸಿಯೇಷನ್ಗೆ ಸಂಬಂಧಪಟ್ಟಂತೆ ಕವರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀವಿ. ಅಗೇನ್ ಇಲ್ಲಿ ಒಂದು ಸರ್ತಿ ನಾವು ಕನೆಕ್ಟಿವಿಟಿಯನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡ್ಕೊಳೋದಾದರೆ, ಇವಾಗ ರುಪಿ ಡಿಪ್ರಿಸಿಯೇಷನ್ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂತಂದರೆ ಇವತ್ತು ನಾವು ಇಂಪೋರ್ಟನ್ನು ಹೆಚ್ಚಾಗಿ ಮಾಡ್ಕೋತಾ ಇದ್ದೀವಿ. ಇಂಪೋರ್ಟ್ ಹೆಚ್ಚಾಗ್ತಾ ಇದೆ ಅಂತಂದರೆ ಅದನ್ನು ಟ್ರೇಡ್ ಡೆಫಿಸಿಟ್ ಅಂತ ನಾವು ಕನ್ಸಿಡರ್ ಮಾಡ್ತಾ ಇದ್ದೀವಿ. ಇಂಪೋರ್ಟ್ ಹೆಚ್ಚಾಗ್ತಾ ಇರೋದ್ರಿಂದ ನಮ್ಮ ಒಂದು ಕರೆಂಟ್ ಅಕೌಂಟ್ ಡೆಫಿಸಿಟು ಸಹ ಇನ್ಕ್ರೀಸ್ ಆಗ್ತಾ ಇದೆ, ನಮ್ಮ ರುಪಿ ಡಿಪ್ರಿಸಿಯೇಷನ್ ಆಗ್ತಾ ಇದೆ ಅನ್ನುವಂಥದ್ದು. ಸೊ ನಾರ್ಮಲಿ ಇನ್ನು ನಾರ್ಮಲಿ ಈ ಒಂದು ಡಿಪ್ರಿಸಿಯೇಷನ್ಗೆ ಕನೆಕ್ಟ್ ಆಗುವಂತೆ ಎಕ್ಸ್ಚೇಂಜ್ ರೇಟ್ ಅಂದರೆ ಏನು ಅನ್ನೋದ್ರ ಬಗ್ಗೆ ನೋಡೋಣ. ಎಕ್ಸ್ಚೇಂಜ್ ರೇಟ್ ಅಂದರೆ ಯಾವುದೇ ಒಂದು ಕರೆನ್ಸಿಯನ್ನು ನಾವು ತೆಗೆದುಕೊಂಡಾಗ, ನಮ್ಮ ದೇಶದ ಕರೆನ್ಸಿ ಇರ್ಬೋದು ಅಥವಾ ಬೇರೆ ದೇಶದ ಒಂದು ಕರೆನ್ಸಿ ಜೊತೆಗೆ ನಮ್ಮ ಒಂದು ಕನ್ವರ್ಟೇಬಿಲಿಟಿ ಯಾವ ರೀತಿಯಾಗಿರುತ್ತೆ, ಇವಾಗ ಎಷ್ಟು ಡಾಲರನ್ನು ಕೊಡೋದ್ರ ಮುಖಾಂತರ ನಾವು ರುಪೀಸನ್ನು ಪಡ್ಕೊತೀವಿ, ಈ ರುಪಿಯಿಂದ ಯಾವ ರೀತಿಯಾಗಿ ಡಾಲರ್ ಕನ್ವರ್ಟ್ ಮಾಡ್ಕೋತೀವಿ, ಈ ರೀತಿಯಾದಂತಹ ಎಕ್ಸ್ಚೇಂಜ್ ರೇಟನ್ನು ನಾವು ಎಕ್ಸ್ಚೇಂಜ್ ರೇಟಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಮೆಕ್ಯಾನಿಸಮ್ನ ಆಧಾರದ ಮೇಲೆ ಡಿಸೈಡ್ ಮಾಡ್ತೀವಿ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ಒಂದು ಫಿಕ್ಸ್ಡ್ ಎಕ್ಸ್ಚೇಂಜ್ ರೇಟ್ ಅಂತ ಕರೆಯಲಾಗುತ್ತೆ.
ಕಂಪ್ಲೀಟ್ ಇವಾಗ ಒಂದು ಸೆಂಟ್ರಲ್ ಅಥಾರಿಟಿ ಇರುತ್ತೆ. ಇವಾಗ ನಮ್ಮ ದೇಶದಲ್ಲಿ ನೋಡಿದಾಗ ಆರ್ ಬಿ ಅಂತ ಕನ್ಸಿಡರ್ ಮಾಡ್ತೀವಿ, ಅಥವಾ ಸೆಂಟ್ರಲ್ ಬ್ಯಾಂಕ್ ಅಂತ ನೋಡಿದಾಗ ಇವರು ಡಿಸೈಡ್ ಮಾಡ್ತಾರೆ ನಾವು ಒಂದು ಪರ್ಟಿಕ್ಯುಲರ್ ಕಂಟ್ರಿ ಜೊತೆಗೆ ಎಷ್ಟು ಅಮೌಂಟನ್ನು ಫಿಕ್ಸ್ ಮಾಡಬೇಕು, ಎಷ್ಟು ರುಪಿಯನ್ನು ಕೊಡೋದ್ರ ಮುಖಾಂತರ ಡಾಲರನ್ನು ನಾವು ಇವತ್ತು ಪಡ್ಕೊತೀವಿ ಅನ್ನೋದನ್ನು ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಡಿಸೈಡ್ ಮಾಡ್ತಾ ಇದ್ದರೆ ಅದನ್ನು ಫಿಕ್ಸ್ಡ್ ಎಕ್ಸ್ಚೇಂಜ್ ರೇಟ್ ಅಂತ ಕರಿತಾ ಇದ್ವಿ. ಇನ್ನು ಫ್ಲೋಟಿಂಗ್ ಎಕ್ಸ್ಚೇಂಜ್ ರೇಟ್ ಅಂತಂದರೆ ಇದು ಮಾರ್ಕೆಟ್ ಡ್ರಿವನ್ ಅನ್ನುವಂಥದ್ದು ಅಥವಾ ಮಾರ್ಕೆಟ್ ಫೋರ್ಸಿಂದ ಡಿಟರ್ಮೈನ್ ಆಗುತ್ತೆ ಅಂತ. ಅಂದರೆ ಡಿಮ್ಯಾಂಡ್ ಮತ್ತು ಸಪ್ಲೈನ ಆಧಾರದ ಮೇಲೆ ಇವತ್ತು ನಾವು ಕರೆನ್ಸಿ ಕನ್ವರ್ಟಬಿಲಿಟಿ ಅಥವಾ ಎಕ್ಸ್ಚೇಂಜ್ ರೇಟನ್ನು ನೋಡ್ತಾ ಇದೀವಲ್ಲ ಅದನ್ನು ಫ್ಲೋಟಿಂಗ್ ಎಕ್ಸ್ಚೇಂಜ್ ರೇಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಇನ್ನು ಮ್ಯಾನೇಜ್ ಎಕ್ಸ್ಚೇಂಜ್ ರೇಟ್, ಇಲ್ಲಿ ಎರಡು ರೀತಿಯಾದಂಥ ಕಂಟ್ರೋಲ್ ನೋಡ್ತೀವಿ. ಒಂದು ಮಾರ್ಕೆಟ್ ಫೋರ್ಸೂ ಇರುತ್ತೆ, ಡಿಮ್ಯಾಂಡ್ ಆ್ಯಂಡ್ ಸಪ್ಲೈನೂ ಕಂಟ್ರೋಲ್ ಮಾಡುತ್ತೆ, ಜೊತೆಗೆ ಸೆಂಟ್ರಲ್ ಬ್ಯಾಂಕೂ ಸಹ ಮಾಡುತ್ತೆ. ಲಾರ್ಜ್ ಸ್ಕೇಲಲ್ಲಿ ಇವತ್ತು ಮಾರ್ಕೆಟ್ ಫೋರ್ಸಸ್ಸು ಡಿಸೈಡ್ ಮಾಡುತ್ತೆ. ಯಾವಾಗ ಕ್ರೈಸಿಸ್ ಇರುತ್ತಲ್ಲ ಆವಾಗ ಸೆಂಟ್ರಲ್ ಬ್ಯಾಂಕು ಇಂಟರ್ಫಿಯರ್ ಆಗೋದನ್ನು ನಾವು ಇಲ್ಲಿ ನೋಡ್ಬೋದು. ಸೊ ಈ ರೀತಿಯಾಗಿ ಮೂರು ರೀತಿಯಾದಂಥ ಕಂಡೀಷನ್ಸ್ ಅಥವಾ ಎಕ್ಸ್ಚೇಂಜ್ ರೇಟ್ನಲ್ಲಿರುವಂಥ ಮೆಕ್ಯಾನಿಸಮ್ಗಳ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಿರಬೇಕು. ಇಂಡಿವಿಜುವಲ್ ಮೆಕ್ಯಾನಿಸಮ್ ಮೇಲೆ ಸ್ಟೇಟ್ಮೆಂಟನ್ನು ಫ್ರೇಮ್ ಮಾಡೋದ್ರ ಮುಖಾಂತರ ಕ್ವಶನ್ಸನ್ನು ಕೇಳಬಹುದು. ಸೊ ಇಷ್ಟು ಇನ್ಫಾರ್ಮೇಷನು ಈ ಒಂದು ಆರ್ಟಿಕಲ್ಗೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿದ್ದರೆ ಸಾಕಾಗುತ್ತೆ. ಇನ್ನು ಮುಂದಿನ ಆರ್ಟಿಕಲ್, ಸೆಂಟರ್ ಆಸ್ಕ್ ಸ್ಟೇಟ್ ಟು ಬೂಸ್ಟ್ ಪ್ಯಾಡಿ ಸೋಯಿಂಗ್. ಈ ಒಂದು ಆರ್ಟಿಕಲನ್ನು ಸಿಲಾಬಸ್ಸಲ್ಲಿ GS Paper 3 ನಡಿನಲ್ಲಿ ಫುಡ್ ಸೆಕ್ಯೂರಿಟಿಗೆ ಕನೆಕ್ಟ್ ಮಾಡ್ಕೋಬೋದು. ಸೊ ಆರ್ಟಿಕಲಲ್ಲಿರುವಂಥ ಕಂಟೆಕ್ಸ್ಟು, ಪ್ಯಾಡಿ ಗ್ರೋವನ್ನು ನಾವು ಹೆಚ್ಚಾಗಿ ಮಾಡಬೇಕು, ಪ್ಯಾಡಿ ಬಿತ್ತನೆಯನ್ನು ಹೆಚ್ಚು ಮಾಡಬೇಕು ಅನ್ನುವಂಥದ್ದನ್ನು ಸೆಂಟ್ರಲ್ ಗೌರ್ಮೆಂಟು ಇವತ್ತು ಸ್ಟೇಟ್ ಗೌರ್ಮೆಂಟ್ಗೆ ಒಂದು ಡೈರೆಕ್ಷನನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕಾರಣ ಏನು, ಯಾಕೆ ಅವ್ರು ಹೇಳ್ತಾ ಇದ್ದಾರೆ ಅಂತಂದರೆ, ಗ್ಲೋಬಲ್ ಲೆವೆಲಲ್ಲಿ ಪ್ಯಾಡಿಯ ಒಂದು ಡಿಮ್ಯಾಂಡ್ ಹೆಚ್ಚಾಗಿದೆ. ಸೊ ಡಿಮ್ಯಾಂಡ್ ಹೆಚ್ಚಾಗಿರೋದ್ರಿಂದ ನಾವು ಹೆಚ್ಚು ಬೆಳಿಬೇಕು ಅನ್ನುವಂಥ ಒಂದು ಪ್ರೆಡಿಕ್ಷನ್ನು, ಜೊತೆಗೆ ಇವಾಗ ಈ ಒಂದು ಪ್ಯಾಡಿಯನ್ನು ಬಿತ್ತನೆ ಮಾಡುವಂಥ ಕಂಡೀಷನ್ಸು ತುಂಬ ಕಡಿಮೆ ಆಗ್ತಾ ಇದೆ, ಡಿಕ್ರೀಸ್ ಆಗ್ತಾ ಇದೆ. ಸೊ ಗ್ಲೋಬಲ್ ಲೆವೆಲಲ್ಲಿ ಮತ್ತೆ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾ ಇರೋದ್ರಿಂದ ನಮ್ಮ ದೇಶದಲ್ಲೂ ಸಹ ಒಂದು ಫುಡ್ ಸೆಕ್ಯೂರಿಟಿನ ಎನ್ಶೂರ್ ಮಾಡಬೇಕಾಗುತ್ತೆ ನಾವು. ಸೊ ಫುಡ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತೆ ನಾವು ಸಾಕಷ್ಟು ಫುಡ್ ಗ್ರೇನ್ಗಳನ್ನು ಸಹ ಇವತ್ತು ಸ್ಟಾಕ್ ಮಾಡಿಟ್ಕೋಬೇಕಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಪ್ಯಾಡಿ ಒಂದು ಗ್ರೋತನ್ನು ಫೋಕಸ್ ಮಾಡೋದಕ್ಕೋಸ್ಕರ ಸರ್ಕಾರ ಇವತ್ತು ಸ್ಟೇಟ್ ಗೌರ್ಮೆಂಟ್ಗೆ ಸರಿಯಾದಂಥ ಒಂದು ಪಾಲಿಸಿಯನ್ನು ತರಬೇಕು ಅನ್ನುವಂಥ ಡೈರೆಕ್ಷನನ್ನು ಕೊಟ್ಟಿದ್ದಾರೆ. ಸೊ ಕೆಲವೊಂದಿಷ್ಟು ಡೇಟಾನ ಆಧಾರದ ಮೇಲೆ ನಾವು ಪ್ಯಾಡಿ ಗ್ರೋತಲ್ಲಿ ಯಾವ ಕಂಡೀಷನ್ಗಳು ಇದೀವಿ ಸದ್ಯಕ್ಕೆ. ಸೊ ಮುಂದಿನ ಒಂದು ಪ್ರೆಡಿಕ್ಷನ್ ಆಧಾರದ ಮೇಲೆ ಇವಾಗ ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ಗೆ ಒಂದು ಡೈರೆಕ್ಷನನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡ್ಬೋದು. ಸೊ ಎಕ್ಸಾಮಿನೇಷನ್ ಪರ್ಸ್ಪೆಕ್ಟಿವಲ್ಲಿ ನಾವು ಇವಾಗ ರೈಸ್ ಕಲ್ಟಿವೇಷನ್ಗೆ ಸಂಬಂಧಪಟ್ಟಂತೆ ಜಿಯೋಗ್ರಫಿಕಲ್ ಕಂಡೀಷನ್ ಅಥವಾ ಕ್ಲೈಮೆಟಿಕ್ ಕಂಡೀಷನ್ಸ್ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು. ಇನ್ನು ಕೆಲವೊಂದಿಷ್ಟು ಫ್ಯಾಕ್ಚುಯಲ್ ಇನ್ಫಾರ್ಮೇಷನನ್ನು ನೋಡೋದಾದರೆ, ರೈಸ್ ಕಲ್ಟಿವೇಷನ್ಗೆ ಸಂಬಂಧಪಟ್ಟಂತೆ ನಾವು ಗ್ಲೋಬಲ್ ಲೆವೆಲಲ್ಲಿ ಸೆಕೆಂಡ್ ಸ್ಥಾನವನ್ನು ಪಡ್ಕೊಂಡಿದ್ದೀವಿ, ಅಂದರೆ ಸೆಕೆಂಡ್ ಲಾರ್ಜೆಸ್ಟ್ ಪ್ರೊಡ್ಯೂಸರ್ ಅಂತ ಭಾರತವನ್ನು ಕನ್ಸಿಡರ್ ಮಾಡಲಾಗುತ್ತೆ. ಹಾಗೂ ಟೋಟಲ್ ಫುಡ್ ಗ್ರೇನ್ಸ್ನ ಒಂದು ಪ್ರೊಡಕ್ಷನ್ಗೆ ಬಂದಾಗ ಪ್ಯಾಡಿಯಿಂದ ಕಾಂಟ್ರಿಬ್ಯೂಷನ್ ಇವಾಗ 1/3 ಇದೆ ಅನ್ನುವಂಥದ್ದು, ಇದರ ಒಂದು ಸೈಂಟಿಫಿಕ್ ನೇಮ್ ಏನಿದೆ, ಒರಿಸಾ ಸಾತಿವಾ. ಸೊ ಯಾವಾಗಾದರೂ ನಿಮಗೆ ಆಪ್ಷನಲ್ಲಿ ಈ ಒಂದು ನೇಮನ್ನು ಕೊಟ್ಟಾಗ ರೈಸ್ ಅನ್ನುವಂಥದ್ದನ್ನು ರೀಕಾಲ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಹಾಗೂ ಈ ಒಂದು ಭತ್ತವನ್ನು ಅಥವಾ ಪ್ಯಾಡಿಯನ್ನು ಬೆಳೆಯುವಾಗ ನಾವು ಹೆಚ್ಚು ನೀರನ್ನು ಬಳಕೆ ಮಾಡ್ತೀವಿ ಅಥವಾ ವಾಟರನ್ನು ಯೂಸ್ ಮಾಡ್ತೀವಿ. ಹಾಗಾಗಿ ಇದನ್ನು ಮೋಸ್ಟ್ ವಾಟರ್ ಇಂಟೆನ್ಸಿವ್ ಕ್ರಾಪ್ ಅಂತಲೂ ಸಹ ಕನ್ಸಿಡರ್ ಮಾಡ್ತಾರೆ. ಇದರ ಒಂದು ಕ್ಲೈಮೆಟಿಕ್ ಕಂಡೀಷನ್ ಯಾವ ರೀತಿಯಾಗಿದೆ, ಇದನ್ನು ಖಾರಿಫ್ ಕ್ರಾಪ್ ಅಂತೀವಿ. ರೇನಿ ಸೀಸನಲ್ಲಿ ಇದನ್ನು ಬೆಳೆಯೋದ್ರಿಂದ ಖಾರಿಫ್ ಕ್ರಾಪ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ನಾರ್ತ್ ರೀಜನಲ್ಲಿ ಅಥವಾ ಉತ್ತರ ಭಾಗದಲ್ಲಿ ನಾವು ಖಾರಿಫ್ ಕ್ರಾಪ್ ಆಗಿ ಇದನ್ನು ಕನ್ಸಿಡರ್ ಮಾಡಿದರೆ, ಸೌತ್ ರೀಜನಲ್ಲಿ ಇದನ್ನು ಇಯರ್ ಲಾಂಗ್ ಬೆಳೀತಾರೆ. ಮೂರು ಸೀಸನಲ್ಲೂ ಸಹ ಈ ಒಂದು ರೈಸ್ ಬೆಳೆಯೋದನ್ನು ನಾವು ಸೌತ್ ರೀಜನಲ್ಲಿ ಅಥವಾ ದಕ್ಷಿಣ ಭಾಗದಲ್ಲಿ ನಾವು ನೋಡಬಹುದು. ಅಂದರೆ ಇಲ್ಲಿ ನೀರಾವರಿಯ ಒಂದು ಅವಶ್ಯಕತೆ ಇದೆ. ಇರಿಗೇಷನ್ ಸಿಸ್ಟಮಿಂದ ಮಾತ್ರ ನಾವು ರೈಸನ್ನು ಎಲ್ಲ ಸೀಸನಲ್ಲಿ ಬೆಳಿಬಹುದು ಅನ್ನುವಂಥದ್ದು. ಇದರ ಒಂದು ಮಿನಿಮಮ್ ಟೆಂಪ್ರೇಚರ್ ಯಾವ ರೀತಿಯಾಗಿರುತ್ತೆ, ಅಬೌಟ್ 25 ಡಿಗ್ರಿ ಸೆಲ್ಸಿಯಸ್ ಇರಬೇಕು ಮತ್ತು ಹ್ಯುಮಿಡಿಟಿ ಇರಬೇಕು. ಹ್ಯುಮಿಡಿಟಿ ಅಂತಂದರೆ ತೇವಾಂಶ. ಸೊ ತೇವಾಂಶನೂ ಸಹ ಹೆಚ್ಚಾಗಿರುವಂಥ ಕಂಡೀಷನ್ಸ್ ಇರಬೇಕಾಗುತ್ತೆ. ರೇನ್ಫಾಲ್ ನೋಡಿದಾಗ ಮೋರ್ ದೆನ್ 100 cm ಮಿನಿಮಮ್ ಇರಲೇಬೇಕು ಅನ್ನುವಂಥದ್ದು. ಹೆಚ್ಚು ನಾವು ಯಾವ್ಯಾವ ರೀಜನ್ಸ್ಗಳಲ್ಲಿ ರೈಸ್ ಬೆಳೆಯೋದನ್ನು ನೋಡ್ತಾ ಇದ್ದೀವಿ, ನಾರ್ತ್ ರೀಜನ್ ಇರ್ಬೋದು, ನಾರ್ತ್ ಈಸ್ಟರ್ನ್ ರೀಜನ್ ಇರ್ಬೋದು, ಕೋಸ್ಟಲ್ ಏರಿಯಾದಲ್ಲಿ ಮತ್ತು ಡೆಲ್ಟಾಯಿಕ್ ರೀಜನಲ್ಲಿ, ಅಂದರೆ ಈಸ್ಟರ್ನ್ ಕೋಸ್ಟಲ್ಲಿ, ಭಾರತದ ಈಸ್ಟರ್ನ್ ಕೋಸ್ಟ್ ನಡಿನಲ್ಲಿ ನಾವು ಡೆಲ್ಟಾ ಫಾರ್ಮೇಷನ್ ಆಗ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಅಲ್ಲಿನೂ ಸಹ ರೈಸ್ ಕಲ್ಟಿವೇಷನ್ ಮಾಡ್ತಾ ಇರೋದನ್ನು ನೋಡಬಹುದು. ಸೊ ಎಕ್ಸಾಮಿನೇಷನಲ್ಲಿ ಕ್ವಶನ್ಸನ್ನು ಯಾವ ರೀತಿಯಾಗಿ ಫ್ರೇಮ್ ಮಾಡ್ಬೋದು, ಖಾರಿಫ್ ಕ್ರಾಪ್ಗಳು ಯಾವುದು ಅಂತಂದಾಗ ರೈಸ್ ನಿಮಗೆ ಖಾರಿಫ್ ಕ್ರಾಪ್ ಅಂತ ಕ್ಲಿಯರಾಗಿ ಗೊತ್ತಿದ್ದಾಗ ಎಲಿಮಿನೇಷನ್ ಮಾಡೋದಕ್ಕೋಸ್ಕರ ಹೆಲ್ಪ್ ಆಗುತ್ತೆ. ಅಥವಾ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಸನ್ನು ಫ್ರೇಮ್ ಮಾಡ್ಬೋದು. ಇಲ್ಲಿ ಯಾವ ರೀತಿಯಾದಂಥ ಕ್ಲೈಮೆಟಿಕ್ ಕಂಡೀಷನ್ಸ್ ಇದೆ ಅಂತ ಕೆಲವೊಂದಿಷ್ಟು ಆಪ್ಷನ್ಸನ್ನು ಕೊಡ್ಬೋದು. ಲೋ ಹ್ಯುಮಿಡಿಟಿ ಈ ರೀತಿ ರಾಂಗ್ ಆಪ್ಷನ್ಸನ್ನು ಕೊಡೋದ್ರ ಮುಖಾಂತರ, ಅಥವಾ ಹೈ ಹ್ಯುಮಿಡಿಟಿ ಈ ರೀತಿಯಾಗಿ ಕರೆಕ್ಟ್ ಆಗಿರುವಂಥ ಸ್ಟೇಟ್ಮೆಂಟನ್ನು ಫ್ರೇಮ್ ಮಾಡೋದ್ರ ಮುಖಾಂತರ ಎಕ್ಸಾಮಿನೇಷನ್ಲಿ ನಾವು ಕ್ವಶನನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಕ್ಲೈಮೆಟಿಕ್ ಕಂಡೀಷನು ನಮಗೆ ಜಿಯೋಗ್ರಫಿಕಲ್ ಪರ್ಸ್ಪೆಕ್ಟಿವಲ್ಲಿ ಇಂಪಾರ್ಟೆಂಟ್ ಇರೋದ್ರಿಂದ ಪ್ಯಾಡಿಯನ್ನು ಯಾವ ರೀತಿಯಾಗಿ ಕಲ್ಟಿವೇಷನ್ ಮಾಡಲಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ಮಾಹಿತಿ ಇರಲಿ. ಇನ್ನು ಮುಂದಿನ ಆರ್ಟಿಕಲ್, ಇಂಡಿಯನ್ ಏವಿಯೇಷನ್ ನೀಡ್ ಅ ಸ್ಟ್ರಾಂಗ್ ಆ್ಯಂಡ್ ಸ್ಟಡಿ ಟೇಲ್ವಿಂಡ್. ಈ ಒಂದು ಆರ್ಟಿಕಲನ್ನು ಸಿಲಾಬಸ್ಸಲ್ಲಿ ನೋಡೋದಾದರೆ GS Paper 2 ನಡಿನಲ್ಲಿ ಗೌರ್ಮೆಂಟ್ ಪಾಲಿಸೀಸ್ ಆ್ಯಂಡ್ ಇಂಟರ್ವೆನ್ಷನ್ ಹಾಗೂ GS Paper 3 ನಡಿನಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೂ ಸಹ ಕನೆಕ್ಟ್ ಮಾಡ್ಕೋಬೋದು. ಸೊ ಆರ್ಟಿಕಲಲ್ಲಿರುವಂಥ ಕಂಟೆಕ್ಸ್ಟು, ಇಂಡಿಯನ್ ಏವಿಯೇಷನ್ ಸಿಸ್ಟಮಲ್ಲಿ ರಿಫಾರ್ಮ್ಸ್ನ ಒಂದು ಅವಶ್ಯಕತೆ ಇದೆ. ಪ್ರೆಸೆಂಟ್ ಸ್ಟೇಟಸ್ ಯಾವ ರೀತಿಯಾಗಿದೆ, ರಿಫಾರ್ಮ್ಸ್ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ.
ಸೊ ಇಲ್ಲಿರುವಂತಹ ಒಂದು ಆರ್ಟಿಕಲ್ಗೆ ಅಥವಾ ಎಡಿಟೋರಿಯಲ್ಗೆ ರಿಲೇಟೆಡ್ ಇರುವಂತೆ ಒಂದು ಓವರ್ಆಲ್ ಪರ್ಸ್ಪೆಕ್ಟಿವ್ ಅನ್ನು ಅರ್ಥ ಮಾಡ್ಕೊಳೋದಾದ್ರೆ ಯಾವ ರೀತಿಯಾದಂತಹ ಬ್ಯಾರಿಯರ್ಸ್ ಇದೆ ಈ ಒಂದು ಏವಿಯೇಷನ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಅಂದಾಗ, ಈ ಒಂದು ಏವಿಯೇಷನ್ ಸೆಕ್ಟರನ್ನು ಸಿಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರೆ. ಯಾಕೆ ಅಂದರೆ ಬೇರೆ ಒಂದು ಸೆಕ್ಟರ್ಗೆ ಕಂಪೇರ್ ಮಾಡಿದಾಗ ಇಲ್ಲಿ ಗ್ರೋತ್ ತುಂಬ ಕಡಿಮೆ ಇದೆ. ಸೊ ಏವಿಯೇಷನ್ ಸೆಕ್ಟರ್ ನಡಿನಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರಬೇಕು. ಇವಾಗ ಇನ್ಫ್ರಾಸ್ಟ್ರಕ್ಚರ್ ಲೆವೆಲಲ್ಲಿ ನಾವು ನೋಡಿದಾಗ ಅಥವಾ ಹೈ ಟ್ಯಾಕ್ಸಸನ್ನು ನಾವು ಹಾಕೋದ್ರಿಂದಾಗಿ ಸಾಕಷ್ಟು ಜನ ಈ ಒಂದು ಏವಿಯೇಷನ್ನಿಂದ ಇರತಕ್ಕಂಥ ಒಂದು ಸರ್ವಿಸನ್ನು ಪಡ್ಕೊಳೋದ್ರಲ್ಲಿ ಹಿಂದೇಟ್ ಆಗ್ತಾ ಇರೋದನ್ನು ನೋಡ್ಬೋದು. ಪಾಲಿಸಿ ಲೆವೆಲಲ್ಲಿ ನಾವು ನೋಡಿದಾಗ ಇವಾಗ ಮೋನೋಪೋಲಿ ಇರುತ್ತೆ, ಏರ್ಪೋರ್ಟ್ಸ್ಗಳೆಲ್ಲ ಸರ್ಕಾರದ ಒಂದು ಕಂಟ್ರೋಲಲ್ಲಿ ಇರುತ್ತೆ. ಸೊ ಈ ಒಂದು ಸೆಕ್ಟರ್ ನಡಿನಲ್ಲಿ ಮೋನೋಪೋಲಿ ಹೆಚ್ಚಾಗಿರುವಂಥ ಕಂಡೀಷನ್ಸನ್ನು ನೋಡಿದಾಗ ಕಾಂಪಿಟೇಷನ್ ತುಂಬ ಕಡಿಮೆ ಇರೋದನ್ನು, ಪ್ರೈವೇಟ್ ಪ್ಲೇಯರ್ಸು ಸಹ ಸಾಕಷ್ಟು ಕಾಂಟ್ರಿಬ್ಯೂಷನನ್ನು ಇಲ್ಲಿ ಮಾಡ್ತಾ ಇಲ್ಲದೆ ಇರೋದ್ರಿಂದ ಈ ಒಂದು ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ನಾವು ಹೆಚ್ಚು ಗ್ರೋತನ್ನು ಕಾಣ್ತಾ ಇಲ್ಲ ಅನ್ನುವಂಥ ಒಂದು ಡೈಮೆನ್ಷನ್ಸನ್ನು ಸಹ ಇಲ್ಲಿ ಕವರ್ ಮಾಡಿದ್ದಾರೆ. ಅಥವಾ ಪಬ್ಲಿಕ್ ಸೆಕ್ಟರು ಇವತ್ತು ಎಫಿಷಿಯಂಟ್ ಆಗಿ ವರ್ಕ್ ಮಾಡ್ತಾ ಇಲ್ಲ, ಪ್ರೈವೇಟ್ ಪ್ಲೇಯರ್ಸ್ ಇದ್ದಾಗ ಒಂದು ಕಾಂಪಿಟೇಷನ್ ಬಿಲ್ಡ್ ಆಗಿರುತ್ತೆ, ಇದರಿಂದ ನಾವು ಸಾಕಷ್ಟು ಡೆವಲಪ್ಮೆಂಟನ್ನು ಎನ್ಶೋರ್ ಮಾಡ್ಬೋದು. ಹಾಗಾಗಿ ಪ್ರೈವೇಟ್ ಪ್ಲೇಯರು ಸಹ ಇಲ್ಲಿ ಪಾರ್ಟಿಸಿಪೇಷನ್ ಮಾಡಬೇಕು ಅನ್ನುವಂಥದ್ದನ್ನು ನೋಡ್ಬೋದು. ಸೊ ಸರ್ಕಾರದ ಒಂದು ಪಾಲಿಸಿ ಇಲ್ಲಿ ಇಂಪಾರ್ಟೆಂಟ್ಲಿ ವರ್ಕ್ ಮಾಡಬೇಕು, ಸ್ಟ್ರಾಟಜಿಕ್ ಲೆವೆಲಲ್ಲಿ ಒಂದು ವಿಷನನ್ನು ಇಟ್ಕೋಬೇಕು, ಲಾಂಗ್ ಟರ್ಮಲ್ಲಿ ವಿಷನ್ ಇರಬೇಕು ಅನ್ನುವಂಥದ್ದು. ಇವಾಗ ಕೋವಿಡ್ನ ಮೊದಲು ನಾವು ನೋಡಿದಾಗ ಹೆಚ್ಚು ಜನ ಇವತ್ತು ಏರ್ಲೈನಿಂದ ಸರ್ವಿಸನ್ನು ಪಡ್ಕೊತಿದ್ರು, ಸರಿಸುಮಾರು 140 ಮಿಲಿಯನ್ ಜನ ಇವತ್ತು ಏರ್ ಟಿಕೆಟನ್ನು ಪರ್ಚೇಸ್ ಮಾಡಿರೋದನ್ನು ನೋಡಿದ್ವಿ. ಆದರೆ ಪ್ಯಾಂಡಮಿಕ್ ಆದಮೇಲೆ ಕೇವಲ 35 ಮಿಲಿಯನ್ನಿಂದ 40 ಮಿಲಿಯನ್ ಮಾತ್ರ ಇವತ್ತು ಏರ್ ಟಿಕೆಟ್ ಪಡ್ಕೋತಾ ಇರೋದನ್ನು ನೋಡ್ತಾ ಇದ್ದೀವಿ. ಸೊ ಇದರಿಂದ ಡ್ರಾಸ್ಟಿಕ್ ಆಗಿ ಈ ಒಂದು ಏವಿಯೇಷನ್ ಸೆಕ್ಟರಲ್ಲಿ ಬದಲಾವಣೆ ಆಗ್ತಾ ಇರುವಂಥದ್ದು. ಸೊ ಹಾಗಾಗಿ ಹೆಚ್ಚು ಅಟ್ರಾಕ್ಷನನ್ನು ಮಾಡಬೇಕು ಅಂತಂದರೆ ಹೆಚ್ಚು ರಿಫಾರ್ಮ್ಸನ್ನು ತರಬೇಕು. ಸೊ ಇದರಿಂದಾಗಿ ಹೆಚ್ಚು ಜನ ಈ ಒಂದು ಸೆಕ್ಟರಿಂದ ಸರ್ವಿಸನ್ನು ಪಡ್ಕೋಬೋದು ಅನ್ನುವಂಥದ್ದನ್ನು ಬೇರೆ ಒಂದು ಕಂಟ್ರಿಗೆ ನಾವು ಹೋಲಿಕೆ ಮಾಡಿದಾಗ, ಬ್ರೆಜಿಲ್ ಇರ್ಬೋದು, ಮಲೇಷ್ಯಾ ಇರ್ಬೋದು, ಇಂಡೋನೇಷ್ಯಾ, ಚೈನಾ, ಈ ರೀತಿಯಾಗಿ ಹಲವಾರು ಕಂಟ್ರಿಗಳನ್ನು ಕಂಪೇರ್ ಮಾಡಿದಾಗ ಅವರೆಲ್ಲನೂ ಸಹ ಏವಿಯೇಷನ್ ಸೆಕ್ಟರಲ್ಲಿ ಹೆಚ್ಚು ಡೆವಲಪ್ಮೆಂಟನ್ನು ಕಾಣ್ತಾ ಇದ್ದಾರೆ. ಅಥವಾ ಭಾರತ ಇವತ್ತು ಅವರಿಂದ ತುಂಬ ಹಿಂದುಳಿದಿರುವಂಥ ಒಂದು ಕಂಡೀಷನ್ಸನ್ನು ಸಹ ಕಾಣ್ತಾ ಇದೆ. ಇವಾಗ ನಾವು ಸ್ಟಾರ್ಟ್ಅಪ್ ಇಂಡಿಯಾ ಅಂತ ನೋಡ್ತೀವಿ, ಸಾಕಷ್ಟು ಸೆಕ್ಟರಲ್ಲಿ ಇವತ್ತು ಸ್ಟಾರ್ಟ್ಅಪ್ ಇಂಡಿಯಾದಿಂದ ನಾವು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರಲ್ಲಿ ಹೆಚ್ಚು ಬದಲಾವಣೆಯನ್ನು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಏರ್ಲೈನ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ನಾವು ಯಾಕೆ ಈ ಒಂದು ಸ್ಟಾರ್ಟ್ಅಪ್ ಥರ ಇರುವಂಥ ಒಂದು ಪ್ರೋಗ್ರಾಮನ್ನು ತರಬಾರ್ದು, ಲಾರ್ಜ್ ಸ್ಕೇಲಲ್ಲಿ ಇವತ್ತೊಂದು ಹೈಟೆಕ್ಕನ್ನು ತರೋದ್ರ ಮುಖಾಂತರ, ಹೈಟೆಕ್ ಕಂಪನಿಗಳು ಸಹ ಇವತ್ತು ಇನ್ವಾಲ್ವ್ ಆಗೋದ್ರ ಮುಖಾಂತರ ಬಿಸ್ನೆಸ್ ಆ್ಯಕ್ಟಿವಿಟೀಸನ್ನು ನಾವು ಎನ್ಹ್ಯಾನ್ಸ್ ಮಾಡುವಂಥದ್ದಾಗಲಿ. ಸೊ ಸರ್ಕಾರಕ್ಕೂ ಸಹ ಹೆಚ್ಚು ಬೆನಿಫಿಟ್ ಆಗುತ್ತೆ, ಇನ್ನು ಪ್ರೈವೇಟ್ ಪ್ಲೇಯರ್ಸು ಸಹ ಸಾಕಷ್ಟು ಬೆಳವಣಿಗೆ ಆಗೋದ್ರಿಂದ ಒಟ್ಟಾರೆಯಾಗಿ ಈ ಒಂದು ಏವಿಯೇಷನ್ ಸೆಕ್ಟರು ಗ್ರೋತನ್ನು ಕಾಣ್ತಾ ಇದೆ. ಇಕ್ವಿಟಬಲ್ ಗ್ರೋತನ್ನು ನಾವು ಕಾಣ್ಬೋದು ಅಥವಾ ಕಾಂಪಿಟೇಟಿವ್ನೆಸ್ಸನ್ನು ಬಿಲ್ಡ್ ಮಾಡೋದ್ರ ಮುಖಾಂತರ ಈ ಒಂದು ಸಿಚುವೇಷನನ್ನು ಬದಲಾವಣೆ ಮಾಡ್ಬೋದು ಅನ್ನುವಂಥದ್ದು. ಸೊ ಸರ್ಕಾರ ಒಂದು ಟಾರ್ಗೆಟನ್ನು ಇಟ್ಕೊಂಡಿದೆ. ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ 4% ಜನ ಮಾತ್ರ ಇವತ್ತು ಏವಿಯೇಷನ್ ಸೆಕ್ಟರಲ್ಲಿ ಪಾರ್ಟಿಸಿಪೇಷನನ್ನು ಮಾಡ್ತಾ ಇದ್ದಾರೆ. ಇದನ್ನು 50%ಗೆ ಇನ್ಕ್ರೀಸ್ ಮಾಡಬೇಕು ಅನ್ನುವಂಥ ಒಂದು ಟಾರ್ಗೆಟು. ಈ 50%ಅನ್ನು 2 ಡೆಕೆಡಲ್ಲಿ ಅಂದರೆ 20 ವರ್ಷಗಳಲ್ಲಿ ಇದನ್ನು ರೀಚ್ ಮಾಡಬೇಕು ಅನ್ನುವಂಥ ಟಾರ್ಗೆಟ್ ಹಾಕ್ಕೊಂಡಿದೆ. ಸೊ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಇಲ್ಲಿ ಕ್ವೆಶನ್ ಮಾರ್ಕ್ ಮಾಡಿದ್ದಾರೆ. ಕೊನೆಯದಾಗಿ ಅಂದರೆ ರಿಫಾರ್ಮ್ಸ್ನ ಒಂದು ಅವಶ್ಯಕತೆ ಇದೆ. ಈವನ್ ಇಂಡಿಯಾಸ್ ಏರ್ಕ್ರಾಫ್ಟ್ ಆ್ಯಕ್ಟನ್ನು ನಾವು ತೆಗೆದುಕೊಂಡಾಗ ಇದು 1934 ಆಗಿರೋದನ್ನು, ಏರ್ಕ್ರಾಫ್ಟ್ ರೂಲ್ಸ್ಗೆ ಸಂಬಂಧಪಟ್ಟಂತೆ 1937 ತುಂಬ ಹಳೆಯದಿರುವಂಥ ರೂಲ್ಸ್ ಇರೋದ್ರಿಂದ ಈ ಒಂದು ರೂಲ್ಸ್ಗಳನ್ನು ನಾವು ಮಾಡಿಫಿಕೇಷನ್ ಮಾಡಬೇಕು. ಸೊ ಹಾಗಾಗಿ ಈ ಒಂದು ಆ್ಯಕ್ಟ್ನ ಮೇಲೂ ಸಹ ನಾವು ವರ್ಕ್ ಮಾಡಬೇಕು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಇನ್ನು ಟೆಕ್ನಾಲಜಿಕಲಿ ನಾವು ಇವಾಗ ಈ ಒಂದು ಫೀಲ್ಡ್ ನಡಿನಲ್ಲಿ ಬದಲಾವಣೆ ಮಾಡ್ತಾ ಇದ್ದೀವಿ, ಇನ್ಫ್ರಾಸ್ಟ್ರಕ್ಚರ್ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ ಅಂತಂದರೆ ಇದು ಅನ್ಎಂಪ್ಲಾಯ್ಮೆಂಟ್ ಕಂಡೀಷನನ್ನು ಸಹ ಇವತ್ತು ಬದಲಾವಣೆ ಮಾಡ್ಬೋದು, ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿಯನ್ನು ಕ್ರಿಯೇಟ್ ಮಾಡ್ಬೋದು. ಸೊ ಈ ರೀತಿಯಾಗಿ ಇಲ್ಲಿ ರಿಫಾರ್ಮ್ಸ್ನ ಅವಶ್ಯಕತೆ ಇದೆ ಅನ್ನೋದನ್ನು ಆಥರ್ ಅವರು ಒತ್ತಿ ಹೇಳಿದ್ದಾರೆ. ಇನ್ನು ಉಡೀ ದೇಶಕ ಆಮ್ ಆದ್ಮಿ ಅಥವಾ ಆಮ್ ನಾಗರಿಕ ಅನ್ನುವಂಥ ಒಂದು ಪ್ರೋಗ್ರಾಮ್ ಏನೈತಲ್ಲ, ಉಡಾನ್ ಅನ್ನುವಂಥ ಪ್ರೋಗ್ರಾಮ್, ಈ ಒಂದು ಪ್ರೋಗ್ರಾಮಲ್ಲಿ ನಾವು ರೀಜನಲ್ ಲೆವೆಲಲ್ಲಿ ಏರ್ಪೋರ್ಟ್ ಡೆವಲಪ್ಮೆಂಟ್ ಮಾಡಬೇಕು ಅನ್ನುವಂಥದ್ದನ್ನು ಇಟ್ಕೊಂಡಿದ್ವಿ. ಸೊ ಇದು ಅಷ್ಟೊಂದು ಸಕ್ಸಸ್ಸನ್ನು ಕಾಣಲಿಲ್ಲ, ಈ ಒಂದು ರೀಜನಲ್ ಕನೆಕ್ಟಿವಿಟಿಯನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡೋದ್ರಲ್ಲಿ ಫೇಲ್ ಆಗಿದೆ. ಸೊ ಇನ್ನೂ ಹೆಚ್ಚಿನ ನಾವು ರಿಫಾರ್ಮ್ಸನ್ನು ಈ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟನ್ನು ಹಾಕೋದ್ರ ಮುಖಾಂತರ ಕಂಟ್ರಿ ವೈಸ್ ಇವಾಗ ಏವಿಯೇಷನ್ ಸೆಕ್ಟರಿಂದನೂ ಸಹ ಸಾಕಷ್ಟು ಡೆವಲಪ್ಮೆಂಟನ್ನು ಅಚೀವ್ ಮಾಡ್ಬೋದು, ಗ್ಲೋಬಲ್ ಲೆವೆಲಲ್ಲಿ ಒಂದು ಪ್ರಾಪರ್ ಟೂರಿಸಮ್ ಹಬ್ಬನ್ನು ಕ್ರಿಯೇಟ್ ಮಾಡೋದಕ್ಕೋಸ್ಕರನೂ ಸಹ ಒಂದು ಬೂಸ್ಟ್ ಮಾಡ್ತಕ್ಕಂಥ ಒಂದು ಸೆಕ್ಟರ್ ಆಗಿದೆ ಅನ್ನುವಂಥದ್ದನ್ನು, ಸೊ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿಯನ್ನು ಸಹ ಅನ್ಆರ್ಗನೈಸ್ಡ್ ಸೆಕ್ಟರಲ್ಲಿ ಇದು ಕ್ರಿಯೇಟ್ ಮಾಡುತ್ತೆ ಅನ್ನುವಂಥ ಇಂಪಾರ್ಟೆಂಟ್ ಪಾಸಿಟಿವ್ ಡೈಮೆನ್ಷನ್ಸನ್ನು ಯಾಕೆ ನಾವು ಈ ಒಂದು ಸೆಕ್ಟರ್ನಲ್ಲಿ ಇನ್ವೆಸ್ಟ್ಮೆಂಟನ್ನು ಹೆಚ್ಚು ಮಾಡಬೇಕು, ಅದರಲ್ಲೂ ಇನ್ಫ್ರಾಸ್ಟ್ರಕ್ಚರ್ಗೆ ಹೆಚ್ಚು ಇಂಪಾರ್ಟೆನ್ಸನ್ನು ಕೊಡೋದ್ರ ಮುಖಾಂತರ ಪಬ್ಲಿಕ್ ಸೆಕ್ಟರು ಸಹ ಸಾಕಷ್ಟು ಗ್ರೋತನ್ನು ಕಾಣುತ್ತೆ, ಪ್ರೈವೇಟ್ ಸೆಕ್ಟರಲ್ಲೂ ಸಹ ಬೆನಿಫಿಟ್ ಆಗುತ್ತೆ ಅನ್ನುವಂಥದ್ದು, ಇನ್ನು ಅನ್ಆರ್ಗನೈಸ್ ಸೆಕ್ಟರಲ್ಲಿ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿಯನ್ನು ಕ್ರಿಯೇಟ್ ಮಾಡುತ್ತೆ ಅನ್ನುವಂಥ ಒಂದು ಕನೆಕ್ಟಿವಿಟಿಯನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕು. ಸೊ ಇದರಿಂದ ಯಾವ ರೀತಿಯಾಗಿ ನಾವು ಇವತ್ತು ಏವಿಯೇಷನ್ ಸೆಕ್ಟರಲ್ಲಿ ರಿಫಾರ್ಮ್ಸನ್ನು ತರಬೇಕು ಅಥವಾ ಯಾವ ರೀತಿಯಾದಂಥ ಬ್ಯಾರಿಯರ್ಸ್ಗಳು ಇದ್ದಾವೆ ಅನ್ನುವಂಥ ಒಂದು ಡೈಮೆನ್ಷನ್ಸು ಈ ಒಂದು ಆರ್ಟಿಕಲಿಂದ ನಮಗೆ ಓವರ್ಆಲ್ ಆಗಿ ಗೊತ್ತಿರಬೇಕು. ಇನ್ನು ಮುಂದಿನ ಆರ್ಟಿಕಲ್ ಹೆಲ್ಪಿಂಗ್ ಶ್ರೀಲಂಕಾ ಮೋರ್ ಮೀನಿಂಗ್ಫುಲ್ಲಿ, ಈ ಒಂದು ಆರ್ಟಿಕಲನ್ನು ಸಿಲಾಬಸ್ ಅಲ್ಲಿ GS Paper 2 ನಡಿನಲ್ಲಿ ಇಂಟರ್ನ್ಯಾಷನಲ್ ರಿಲೇಷನ್ ಅಲ್ಲಿ ಇಂಡಿಯಾ ಅಂಡ್ ಇಟ್ಸ್ ನೇಬರ್ಹುಡ್ಗೆ
ಕನೆಕ್ಟ್ ಮಾಡ್ಕೋಬೋದು. ಸೊ ಈ ಒಂದು ಆರ್ಟಿಕಲಲ್ಲಿ ಇಂಡಿಯಾ ಮತ್ತು ಶ್ರೀಲಂಕಾದ ರಿಲೇಷನ್ಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಶ್ರೀಲಂಕಾದಲ್ಲಿ ಆಗಿರುವಂಥ ಒಂದು ಎಕನಾಮಿಕ್ ಕ್ರೈಸಿಸ್ಗೆ ಸಂಬಂಧಪಟ್ಟಂತೆ ಭಾರತ ಯಾವ ರೀತಿಯಾಗಿ ಹೆಲ್ಪ್ ಮಾಡ್ಬೋದು, ಅದರಲ್ಲೂ ಮೀನಿಂಗ್ಫುಲ್ ಆಗಿ ತುಂಬ ಥಾಟ್ಫುಲ್ ಆಗಿರುವಂಥ ಒಂದು ಪಾಲಿಸಿಯನ್ನು ತರೋದ್ರ ಮುಖಾಂತರ ಅಲ್ಲಿರುವ ಎಕನಾಮಿಕ್ ಸಿಸ್ಟಮನ್ನು ರಿವ್ಯಾಂಪ್ ಮಾಡ್ಬೋದು ಅನ್ನುವಂಥ ಒಂದು ಡೈಮೆನ್ಷನ್ಸನ್ನು ಆರ್ಟಿಕಲಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಮಗೆಲ್ಲ ಗೊತ್ತು ಶ್ರೀಲಂಕಾದಲ್ಲಿರುವಂಥ ಒಂದು ಕ್ರೈಸಿಸ್ಸು, ಇವತ್ತು ಅಲ್ಲಿರುವಂಥ ಫುಡ್ ಅಫೋರ್ಡಬಿಲಿಟಿ ಇರ್ಬೋದು ಅಥವಾ ಇನ್ಸೆಕ್ಯುರಿಟಿ ಇರ್ಬೋದು, ಎಲ್ಲ ಸಾಕಷ್ಟು ತೊಂದರೆಗಳನ್ನಲ್ಲಿ ಕ್ರಿಯೇಟ್ ಮಾಡಿದ್ದು. ಇದಕ್ಕೆ ಮೇಜರ್ ಕಾರಣ ಅಂತಂದರೆ ಅವರ ಒಂದು ಫಾರಿನ್ ಕರೆನ್ಸಿ ಡಿಕ್ರೀಸ್ ಆಗಿರ್ಬೋದು ಅಥವಾ ಪ್ರಾಪರ್ ಆಗಿರುವಂಥ ಪಾಲಿಸಿಯನ್ನು ಅಲ್ಲಿ ಇಂಪ್ಲಿಮೆಂಟ್ ಮಾಡಿಲ್ಲ ಅನ್ನುವಂಥ ಒಂದು ಬ್ಯಾಕ್ಗ್ರೌಂಡ್ ನಮಗೆ ಗೊತ್ತಿದೆ. ಭಾರತ ಇವಾಗ ನಾವು ಅಸಿಸ್ಟೆನ್ಸನ್ನು ನೋಡಿದಾಗ ಅಥವಾ ಫೈನಾನ್ಷಿಯಲ್ ಸಪೋರ್ಟನ್ನು ನೋಡಿದಾಗ ಸಹ ಸರಿಸುಮಾರು $3.5 billion ಅಷ್ಟು ಕೊಟ್ಟಿದ್ದಾರೆ ಇದೇ ವರ್ಷ. ಸೊ ಎಕನಾಮಿಕಲಿ ನಾವು ಇವಾಗ ಫೈನಾನ್ಷಿಯಲ್ ಸಪೋರ್ಟನ್ನು ಅಷ್ಟೇ ಮಾಡೋದ್ರ ಜೊತೆಗೆ ಬೇರೆ ಒಂದು ಸಪೋರ್ಟನ್ನು ಕೊಡಬೇಕು ಯಾವ ರೀತಿಯಾಗಿ ಅನ್ನೋದನ್ನು ನೋಡೋದಾದರೆ, ಈ ಒಂದು ಥಾಟ್ಫುಲ್ ಅಸಿಸ್ಟೆನ್ಸ್ ನಡಿನಲ್ಲಿ ಇವಾಗ ನಾವು ಮನ್ರೇಗಾ ಸ್ಕೀಮ್ ಅಂತ ನೋಡ್ತೀವಿ. ಸೊ ಮಹಾತ್ಮ ಗಾಂಧಿ ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆ್ಯಕ್ಟ್ ಅಂತ ನೋಡ್ತೀವಿ. ಈ ಒಂದು ಆ್ಯಕ್ಟ್ ನಡಿನಲ್ಲಿ ಒಬ್ಬ ಅನ್ಸ್ಕಿಲ್ಡ್ ಲೇಬರ್ಗೆ 100 to 120 days ಕಾಲ ಒಂದು ವರ್ಕನ್ನು ಕೊಡ್ತಾ ಇದ್ವಿ. ಈ ರೀತಿಯಾದಂಥ ಪಾಲಿಸೀಸ್ಗಳನ್ನು ನಾವು ಶ್ರೀಲಂಕಾದಲ್ಲಿ ತರೋದ್ರ ಮುಖಾಂತರ, ಸೊ ಅಲ್ಲಿನೂ ಸಹ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಕ್ರಿಯೇಟ್ ಮಾಡುವಂಥ ಆಗುತ್ತೆ, ಸೋಷಿಯಲ್ ಸೇಫ್ಟಿಯನ್ನು ಪ್ರೊವೈಡ್ ಮಾಡ್ಬೋದು ಶ್ರೀಲಂಕಾದಲ್ಲಿ. ಸೊ ಅಲ್ಲಿರುವಂಥ ಒಂದು ಸೆಕ್ಯುರಿಟಿಯನ್ನು ನಾವು ಎಸ್ಟಾಬ್ಲಿಷ್ಮೆಂಟ್ ಮಾಡುವಂಥ ಒಂದು ಕಂಡೀಷನ್ ಇರ್ಬೋದು. ಇನ್ನು ಅಲ್ಲಿ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ನ ಒಂದು ಕಂಡೀಷನ್ ಇಲ್ಲ, ಸೊ PDS ಸಿಸ್ಟಮ್ನು ಸಹ ನಾವಲ್ಲಿ ಇಂಪ್ಲಿಮೆಂಟ್ ಮಾಡ್ಬೋದು. ಈ ರೀತಿಯಾಗಿ ನಾವು ಸರ್ಕಾರದೊಂದಿಗೆ ಒಂದು ಕೊಲಾಬ್ರೇಷನನ್ನು ಮಾಡೋದ್ರ ಮುಖಾಂತರ ಅಲ್ಲಿರುವಂಥ ಪವರ್ಟಿಯನ್ನು ಎಲಿವೇಷನ್ ಮಾಡುವಂಥ ಪ್ರೋಗ್ರಾಮ್ಸ್ಗಳನ್ನು ತರುವಂಥದ್ದು. ಸೊ ಇವತ್ತು ನಾವು ವರ್ಕನ್ನು ಅಲ್ಲಿ ಗ್ಯಾರಂಟಿ ಮಾಡೋದ್ರ ಮುಖಾಂತರ ಅಲ್ಲಿರುವಂಥ ಜನರಿಗೆ ಒಂದು ವಿಶ್ವಾಸ ಬರುತ್ತೆ. ಸೊ ಅಲ್ಲಿ ಎಷ್ಟೋ ಜನ ಇವಾಗ ಸರ್ಕಾರ ತಂದಿರುವಂಥ ಪಾಲಿಸಿ ಅಥವಾ IMF ಜೊತೆಗೆ ತಂದಿರುವಂಥ ಸ್ಟ್ರಿಕ್ಟ್ ರೂಲ್ಸ್ಗಳಿಂದ ಅಲ್ಲಿರುವಂಥ ಒಂದು ಸ್ಟೇಟನ್ನು ತ್ಯಾಗ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕಂಡೀಷನ್ಸನ್ನು ತಡೆಗಟ್ಟಲು ಇವತ್ತು ನಾವು ಅವರಿಗೆ ಒಂದು ಹೋಪನ್ನು ಕೊಡ್ಬೋದು, ಇದರಿಂದಾಗಿ ಅವ್ರನ್ನ ಎಫಿಷಿಯೆಂಟಾಗಿ ತಯಾರು ಮಾಡ್ಬೋದು. ಅದರಲ್ಲೂ ಇವಾಗ ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ತೊಂದರೆಗಳಿರೋದ್ರಿಂದ ನಾವು ಅದನ್ನು ಸ್ಟ್ರೆಂಥನಿಂಗ್ ಕಂಡೀಷನ್ಸನ್ನು ತರೋದ್ರ ಮುಖಾಂತರ ನಮ್ಮ ನೇಬರು ಸಹ ಸರಿಯಾಗಿ ಇವತ್ತು ಗ್ರೋತ್ ಆಗ್ತಾರೆ, ಅವರ ಒಂದು ಎಕನಾಮಿಕ್ ಸ್ಟೆಬಿಲಿಟಿ ಎನ್ಶೋರ್ ಮಾಡುವಂಥ ಒಂದು ಸ್ಟೆಪ್ಪನ್ನು ಇವತ್ತು ಸರ್ಕಾರ ತೊಗೋಬೇಕು. ಅಂದರೆ ಇಂಡಿಯನ್ ಗೌರ್ಮೆಂಟು ಈ ಒಂದು ಸೆಕ್ಯುರಿಟಿಯನ್ನು ಕ್ರಿಯೇಟ್ ಮಾಡಬೇಕು ಅನ್ನುವಂಥದ್ದನ್ನು ಇಲ್ಲಿ ಎಂಫಸೈಸ್ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ಇವಾಗ ಯುನೈಟೆಡ್ ನೇಷನ್ಸು ಎಸ್ಟಿಮೇಷನ್ ಮಾಡಿರುವಂಥ ಪ್ರಕಾರ ಸರಿಸುಮಾರು 50 lakh ಪೀಪಲ್ ಅಥವಾ 20% ಶ್ರೀಲಂಕಾ ಏನಿದಾರಲ್ಲ ಅವರು ಪೂರೆಸ್ಟ್ ಕಂಡೀಷನಲ್ಲಿದ್ದಾರೆ, ಅವರು ಹೈಯೆಸ್ಟ್ ರಿಸ್ಕಲ್ಲಿದ್ದಾರೆ. ಸೊ ಈ ಒಂದು ಕಂಡೀಷನ್ಸನ್ನು ಇವತ್ತು ಅರ್ಥ ಮಾಡಿಕೊಂಡು ನಮ್ಮ ಒಂದು ಗೌರ್ಮೆಂಟ್ ಅಥವಾ ಇಂಡಿಯನ್ ಗೌರ್ಮೆಂಟ್ ಏನು ಮಾಡಬೇಕು, ಈ ರೀತಿಯಾದಂಥ ಪೀಪಲ್ ಮೇಲೆ ಟಾರ್ಗೆಟ್ ಮಾಡಬೇಕು, ಅವರಿಗೆ ಒಂದು ಸೆಕ್ಯುರಿಟಿಯನ್ನು ಕ್ರಿಯೇಟ್ ಮಾಡಬೇಕು, ಸೊ ಅವರಿಗೆ ಬೇಕಾಗಿರುವಂಥ ಒಂದು ಸಹಾಯವನ್ನು ಕೊಡಬೇಕು, ಏಡನ್ನು ಕೊಡಬೇಕು ಅನ್ನುವಂಥದ್ದನ್ನು. ಸೊ ಈ ಒಂದು ಕಂಡೀಷನ್ಸನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡೋದಕ್ಕೋಸ್ಕರ NGOಗಳಿರ್ಬೋದು ಅಥವಾ ತಮಿಳುನಾಡು ಸರ್ಕಾರ ಇರ್ಬೋದು, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಎಲ್ಲ ಕೊಲಾಬರೇಟಿವ್ ಆಗಿ ವರ್ಕ್ ಮಾಡಬೇಕು. ಸೊ ಇಂಡಿಯನಿಂದಲೂ ಸಹ ಎಷ್ಟು ಸಾಧ್ಯತೆ ಇದೆ ಆ ರೀತಿಯಾಗಿ ಅವರಿಗೆ ಈ ಒಂದು ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ ಫರ್ಟಿಲೈಸರನ್ನು ಕೊಡೋದಾಗಲಿ ಅಥವಾ ಅಗ್ರಿಕಲ್ಚರ್ ಪ್ರೊಡಕ್ಷನಲ್ಲಿ ಮೇಜರಾಗಿ ನಮಗೆ ಬೇಕಾಗಿರುವಂಥದ್ದಂದರೆ ಇವಾಗ ಇರಿಗೇಷನ್ಗೆ ಸಂಬಂಧಪಟ್ಟಂತೆ ಬೇಕಾಗಿರುವಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿಯನ್ನು ಪ್ರೊವೈಡ್ ಮಾಡೋದಾಗಲಿ, ಅದಕ್ಕೆ ಸಂಬಂಧಪಟ್ಟಂಥ ಪ್ರೊಜೆಕ್ಟನ್ನು ಅಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಮಾಡೋದಾಗಲಿ, ಈ ರೀತಿಯಾಗಿ ಒಟ್ಟಾರೆಯಾಗಿ ಅವರ ಒಂದು ಅಗ್ರಿಕಲ್ಚರ್ ಆ್ಯಕ್ಟಿವಿಟಿಯನ್ನು ಎನ್ಹ್ಯಾನ್ಸ್ ಮಾಡಬೇಕು. ಮೇಜರಾಗಿ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದು ಫುಡ್ ಸೆಕ್ಯುರಿಟಿ. ಸೊ ಈ ಒಂದು ಫುಡ್ ಸೆಕ್ಯುರಿಟಿಯನ್ನು ತರೋದಕ್ಕೋಸ್ಕರ ನಮ್ಮ ಸರ್ಕಾರ ಶ್ರೀಲಂಕಾಗೆ ಯಾವ ರೀತಿಯಾಗಿ ಹೆಲ್ಪ್ ಮಾಡುತ್ತೆ ಅನ್ನುವಂಥದ್ದನ್ನು ಓವರಾಲ್ ಆಗಿ ಈ ಒಂದು ಆರ್ಟಿಕಲಲ್ಲಿ ಹೇಳಿದ್ದಾರೆ. ಸೊ ಸ್ಟ್ರಾಟಜಿಕಲಿ ಇಂಟರ್ವೆನ್ಷನ್ ಆಗಬೇಕು ಅನ್ನುವಂಥದ್ದು ಕೇವಲ ಫೈನಾನ್ಷಿಯಲ್ ಅಸಿಸ್ಟೆನ್ಸನ್ನು ಅಷ್ಟೇ ಕೊಡದೆ ಅಲ್ಲಿರುವಂತಹ ಒಂದು ಪ್ರಾಬ್ಲಮನ್ನು ಇವತ್ತು ಭಾರತ ಫಿಕ್ಸ್ ಮಾಡಬೇಕು ಅನ್ನುವಂಥದ್ದನ್ನು ಇಲ್ಲಿ ನಾವು ನೋಡಬಹುದು. July 3 ಕ್ವಶನ್ ಆಫ್ ದ ಡೇ ಸೆಕ್ಷನ್ ಅಡಿನಲ್ಲಿ ಚಂಪಾರಣ್ಯ ಸತ್ಯಾಗ್ರಹಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಅನ್ನು ಕೇಳಲಾಗಿತ್ತು. ಇದಕ್ಕೆ ಸರಿಯಾದ ಉತ್ತರ ಅಂತಂದರೆ ಸಿ ಅಂತ ಆನ್ಸರ್ ಆಗುತ್ತೆ. ಯಾಕೆ ಇದನ್ನು ಯಾವ ರೀತಿಯಾಗಿ ನೀವು ಅಪ್ರೋಚ್ ಮಾಡಬಹುದು ಅಂತಂದಾಗ, ಈ ಒಂದು ಚಂಪಾರಣ್ಯ ಸತ್ಯಾಗ್ರಹದ ಬಗ್ಗೆ ನಿಮಗೆ ಬ್ರೀಫ್ ಇನ್ಫಾರ್ಮೇಷನ್ ಗೊತ್ತಿದೆ. ಸೊ ಗಾಂಧೀಜಿಯವರು ಈ ಒಂದು ಚಂಪಾರಣ್ಯ ಪ್ಲೇಸಿಗೆ ಹೋಗಿದ್ರು, ಬಿಹಾರದಲ್ಲಿರುವಂಥ ಒಂದು ಪ್ಲೇಸು, ಅಲ್ಲಿ ಎಲ್ಲ ಫಾರ್ಮರ್ಸ್ಗಳು ಜಗಳಾಡ್ತಾ ಇದ್ರು. ಸೊ ನಾವೇನು ಡಿಸ್ಕಸ್ ಮಾಡಿದ್ವಿ, ಅಲ್ಲಿರುವಂಥ ರಾಜ್ಕುಮಾರ್ ಶುಕ್ಲಾ ಅವರನ್ನು ಇನ್ವಿಟೇಷನ್ ಮಾಡೋದ್ರ ಮುಖಾಂತರ ಕರೆದಿದ್ರು. ಇಂಡಿಗೋ ಪ್ಲಾಂಟೇಷನ್ ಆಗ್ತಿತ್ತು, ಇದ್ರ ಬಗ್ಗೆ ನಿಮ್ಗೆ ಇಷ್ಟೇ ಮಾಹಿತಿ ಗೊತ್ತಿದೆ, ನಿಮಗೆ ಇಯರ್ ಗೊತ್ತಿಲ್ಲ ಏನು ಗೊತ್ತಿಲ್ಲ, ಬಟ್ ಇದೊಂದು ಮಾಹಿತಿ ನಿಮಗೆ ಕ್ಲಿಯರಾಗಿ ಗೊತ್ತಿದೆ. ಸೊ ಆ ಒಂದು ಇನ್ಫಾರ್ಮೇಷನಿಂದ ನೀವು ಆನ್ಸರನ್ನು ಯಾವ ರೀತಿಯಾಗಿ ಡಿರೈವ್ ಮಾಡ್ಬೋದು, ಸಿ ಗಾಂಧೀಜಿಯವರು ಸ್ಟಾರ್ಟಿಂಗ್ ಮಾಡಿರುವಂಥ ಒಂದು ಸತ್ಯಾಗ್ರಹ ಅಂತ ಅವತ್ತು ನಾವು ನೋಡಿದ್ವಿ. ಸೊ ಫಸ್ಟ್ ಮಾಡಿರುವಂಥ ಒಂದು ಸತ್ಯಾಗ್ರಹದಲ್ಲಿ ನೀವು ಆಲ್ ಇಂಡಿಯಾ ಪಾರ್ಟಿಸಿಪೇಷನ್ ಹೇಗೆ ಎನ್ಶೋರ್ ಮಾಡಲಿಕ್ಕಾಗುತ್ತೆ ಅನ್ನುವಂಥ ಒಂದು ಲಾಜಿಕ್ಕನ್ನು ನೀವು ಅರ್ಥ ಮಾಡ್ಕೋಬೋದು. ಸೊ ಈ ಒಂದು ಆಪ್ಷನನ್ನು ನೀವು ಎಲಿಮಿನೇಟ್ ಮಾಡ್ಬೋದು. ಸಿ ಅವತ್ತಿನ ಒಂದು ಡಿಸ್ಕಷನಲ್ಲಿ ಯಾವ ಪರ್ಸನಾಲಿಟೀಸ್ಗಳು ಸಹ ಪಾರ್ಟಿಸಿಪೇಷನ್ ಮಾಡಿದ್ವಿ ಅನ್ನುವಂಥ ಒಂದು ಲಿಸ್ಟನ್ನು ಸಹ ನಾವು ಗಮನಹರಿಸಿದ್ವಿ. ಸೊ ಹಾಗಾಗಿ ಈ ಒಂದು ಆಪ್ಷನ್ ಏನಿದೆಯಲ್ಲ, ಈಸಿಯಾಗಿ ನೀವು ಎಲಿಮಿನೇಟ್ ಮಾಡ್ಬೋದು.
ಇನ್ನು ದಲಿತ್ ಹಾಗೂ ಟ್ರೈಬಲ್ ಕಮ್ಯುನಿಟೀಸ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಕ್ವಶನ್ ಮಾರ್ಕನ್ನು ನೀವು ಇಡಬಹುದು. ಇನ್ ಕೇಸ್ ನಿಮ್ಗೆ ಗೊತ್ತಿಲ್ಲ, ನಿಮಗೆ ಕೇವಲ ಫಾರ್ಮರ್ಸ್ ಇದರಲ್ಲಿ ಆಕ್ಟಿವ್ ಪಾರ್ಟಿಸಿಪೇಷನನ್ನು ಮಾಡಿದ್ರು, ಇಂಡಿಗೋ ಕಲ್ಟಿವೇಷನನ್ನು ಇವತ್ತು ಫಾರ್ಮರ್ ಬೆಳೆತಿದ್ರು ಅವಾಗ ಮಾತ್ರ ಗೊತ್ತಿದೆ, ಇದನ್ನು ಸ್ವಲ್ಪ ಕ್ವಶನ್ ಮಾರ್ಕಲ್ಲಿ ಇಡಲಿಕ್ಕೆ ಟ್ರೈ ಮಾಡಿ. ಯಾವ್ದು ಅಪ್ರೋಪ್ರಿಯೇಟ್ ಆಗಿದೆ ಅನ್ನುವಂಥ ಒಂದು ಅಪ್ರೋಚನ್ನು ನೀವು ಇಲ್ಲಿ ನೋಡಬೇಕು. ಇನ್ನು ಥರ್ಡ್ ಸ್ಟೇಟ್ಮೆಂಟ್ಗೆ ಬಂದಾಗ ಇಲ್ಲಿ ಪೀಸೆಂಟ್ಸ್ ಅಂತ ಮೆನ್ಷನ್ ಮಾಡಿದ್ದಾರೆ. ರೈತರಿಗೆ ಸಂಬಂಧಪಟ್ಟಂಥ ಒಂದು ಕಾನ್ಫ್ಲಿಕ್ಟ್ ಅಥವಾ ಸತ್ಯಾಗ್ರಹ ಅನ್ನೋದು ನಿಮಗೆ ಕ್ಲಿಯರ್ ಆಗಿ ಗೊತ್ತಿದೆ, ಇದನ್ನು ಸಹ ನೀವು ಕ್ವಶನ್ ಮಾರ್ಕಲ್ಲಿ ಇಡಲಿಕ್ಕೆ ಟ್ರೈ ಮಾಡಿ. ಯಾವ ರೀತಿಯಾಗಿ ನಾವು ಎಲಿಮಿನೇಟ್ ಮಾಡಲಿಕ್ಕೆ ಆಗುತ್ತೆ ಅನ್ನೋದನ್ನು ನೆಕ್ಸ್ಟ್ ನೋಡೋಣ. ಇನ್ನು ಕಲ್ಟಿವೇಷನ್ನು ಡ್ರಾಸ್ಟಿಕ್ಕಾಗಿ ಹೆಂಗೆ ಡಿಕ್ರೀಸ್ ಆಗ್ಲಿಕ್ಕೆ ಸಾಧ್ಯ? ಬ್ರಿಟಿಷರು ನಾವು ಕೊಟ್ಟಿರುವಂಥ ರಿಕ್ವೆಸ್ಟನ್ನು ಈಸಿಯಾಗಿ ಯಾವತ್ತೂ ಮಾಡೇ ಇಲ್ಲ ಅನ್ನುವಂಥದ್ದು ನಿಮಗೆ ಕ್ಲಿಯರಾಗಿ ಗೊತ್ತಿದ್ರೆ ನೀವೆಲ್ಲ ರಿಫಾರ್ಮ್ಸನ್ನು ನೋಡ್ಬೋದು. ಸೊ ಯಾವ ರೀತಿಯಾಗಿ ಅವರು ತಮ್ಮ ಒಂದು ಪಾಲಿಸಿಯನ್ನು ಡಿಲೇ ಮಾಡ್ತಿದ್ರು, ಯಾವಾಗ ಕಂಪ್ಲೀಟಾಗಿ ಒಂದು ರೆಬಲ್ ಕಂಡೀಷನ್ಸ್ ಬಂದಾಗ ಸರಿಸುಮಾರು ಟೈಮನ್ನು ತಗೊಂಡು ಆಮೇಲೆ ಅವರು ಬೇರೆ ರೀತಿಯಾದಂಥ ಬದಲಾವಣೆಯನ್ನು ಮಾಡಲಿಕ್ಕೆ ಟ್ರೈ ಮಾಡ್ತಿದ್ರು. ಸೊ ಡ್ರಾಸ್ಟಿಕ್ಲಿ ಇಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಡ್ರಾಸ್ಟಿಕಲಿ ಒಂದು ಕಲ್ಟಿವೇಷನ್ ಮೇಲೆ ಅವರು ವರ್ಕ್ ಮಾಡಲಿಕ್ಕೆ ಅಥವಾ ರಿಸಲ್ಟ್ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನೀವು ನೋಡ್ಬೋದು. ಹಾಗಾಗಿ ಈಸಿಯಾಗಿ ಇದನ್ನು ಸಹ ನೀವು ಡಿಲೀಟ್ ಮಾಡುವಂಥದ್ದು. ಸಿ, ನಮಗೆ ಡೌಟ್ ಏನಿತ್ತು, ಸೆಕೆಂಡು ಮತ್ತು ಥರ್ಡ್ ಆಪ್ಷನಲ್ಲಿ ಡೌಟ್ ಇತ್ತು. ಸೊ ಇದು ಕಲ್ಟಿವೇಷನ್ಗೆ ಸಂಬಂಧಪಟ್ಟಿದೆ ಅಥವಾ ಇಂಡಿಗೋ ಕಲ್ಟಿವೇಷನ್ ಅಂತ ಬಂದಾಗ ಫಾರ್ಮರ್ ಅವರ ಒಂದು ಸಾಕಷ್ಟು ಪ್ರೊಟೆಸ್ಟ್ಗಳು ಕಲ್ಟಿವೇಷನ್ಗೆ ಅಥವಾ ಕ್ರಾಪ್ನ ಒಂದು ಡೆವಲಪ್ಮೆಂಟ್ಗೆ ಇನ್ನು ಟ್ಯಾಕ್ಸ್ಗೆ ಸಂಬಂಧಪಟ್ಟಂತೆ ಇರೋದ್ರಿಂದ ಈಸಿಯಾಗಿ ನೀವು ಥರ್ಡ್ ಆಪ್ಷನ್ಸನ್ನು ಚೂಸ್ ಮಾಡ್ಬೋದು. ಸೊ ಎಕ್ಸಾಮಿನೇಷನಲ್ಲಿ ನಿಮಗೇನು ಗೊತ್ತಿರುತ್ತಲ್ಲ ಇನ್ಫಾರ್ಮೇಷನ್, ಅದರಿಂದ ನಿಮ್ಮ ಒಂದು ಕನೆಕ್ಟಿವಿಟಿಯನ್ನು ಸ್ಟ್ರಾಂಗ್ ಆಗಿ ಮಾಡ್ಕೊಳ್ತಾ ಹೋಗಿ. ಸೊ ಯಾವುದೇ ಕ್ವಶನ್ಸನ್ನು ಕೊಟ್ಟರೂ ನೀವು ಫಾಸ್ಟಾಗಿ ಆನ್ಸರ್ ಮಾಡ್ಬೋದಾಗಿದೆ. ಇವತ್ತಿನ ಕ್ವಶನ್ ಆಫ್ ದ ಡೇ ಸೆಕ್ಷನ್ ಅಡಿನಲ್ಲಿ ಪ್ರೀವಿಯಸ್ ಇಯರಲ್ಲಿ ಕೇಳಿರುವಂಥ ಕ್ವಶನನ್ನು ಕೊಡಲಾಗಿದೆ. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಇವತ್ತು ಡಿಸ್ಕಸ್ ಮಾಡಿರುವಂತಹ ಎಲ್ಲ ಆರ್ಟಿಕಲ್ಸ್ಗಳು ನಿಮಗೆ ನೀಟಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಗೆ ಏನೇ ಕನ್ಸರ್ನ್ ಇದ್ರೂ ಸಹ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಅಂತ ಹೇಳ್ತಾ ಆಲ್ ದಿ ವೆರಿ ಬೆಸ್ಟ್, ಧನ್ಯವಾದಗಳು.